ದಯವಿಟ್ಟು ಯಾರಿಗೆ ಹೋಗ್ಬಿಟ್ಟು ನೀವು ಮೈಕ್ ಇಟ್ಬಿಟ್ಟು ಕಮ್ಮಿ ಆಗುತ್ತಾ ಮತ್ತೊಂದಾಗುತ್ತಾ ಇದೆಲ್ಲ ಬಿಟ್ಬಿಡಿ ಅಣ್ಣ, ಕಮ್ಮಿ ಆಗ್ಬಿಡುತ್ತಾ ಫ್ಯಾನ್ಸ್ ಒಳ್ಳೆ ಸಿನಿಮಾಗಳು ಬರ್ತೀವಿ ಅಲ್ಲೋಗಿ ಜನ ತುಂಬಿಸಿ, ನೀವು ಜನಕ್ಕೆ ಹೇಳಿ ಇದು ಒಳ್ಳೆ ಸಿನಿಮಾ ಹೋಗಿ ನೋಡಿ ಅಂತ. ಅದನ್ನ ಯಾಕೆ ಹೇಳಲ್ಲ ನೀವು? ಇಲ್ಲಿ ಯಾರೋ ಯಾರೋ ಮಾಡಿಬಿಟ್ರು ಏನೋ ಆಗೋಯ್ತು, ಕಮ್ಮಿ ಆಗ್ಬಿಡ್ತಾರೆ ಜನ, ಫ್ಯಾನ್ಸ್ ಕಮ್ಮಿ ಆಗ್ಬಿಟ್ರ, ಅದೇನೋ ಅಳಿಸ್ತಿದಾರಂತೆ. ನಾನು ಮೊನ್ನೆ ಯಾವ್ದೋ ಚಾನಲ್ ಕುತ್ಕೊಂಡು ಕೇಳ್ತಿದ್ದೆ, ಡಿ ಬಾಸ್ ಅನ್ನೋ ಒಂದು ಹೆಸರಿದೆ ಗಾಡಿಗಳ ಮೇಲೆ, ಎಲ್ಲ ಅಳಿಸ್ತಿದ್ದಾರೆ ಅಂತ. ಅದನ್ನ ಅಳಿಸ್ಬಿಟ್ಟು ಯಾವ್ದನ್ನ ಹಾಕೊಂತ ಇದಾರೆ, ಕೈದಿ ನಂಬರ್ 6106 ಹಾಕೊಂತಿದ್ದಾರೆ. ಅದನ್ನ ಕೇಳ್ತಿದ್ದಾರೆ ನೀವು ಪ್ರಶ್ನೆ? ಇಲ್ಲ, ಒಬ್ಬನ್ನ ತುಳ್ದಿರೋನ್ನ ಬಿದ್ದಿರೋನ್ನ ನೀವಿನ್ನ ಬೀಳಿಸ್ತಿದ್ದೀರಾ ಹೊರತು ಎಬ್ಬರ್ಸಕ್ ನೋಡ್ತಾ ಇಲ್ಲ. ಅವನ್ನ ತುಳ್ದಿ ಮಟ್ಟ ಹಾಕಿ ಅವನ್ನ ಸಮಾಧಿ ಕಟ್ತಾ ಇದಾರೆ ಇಲ್ಲಿ. ದಯವಿಟ್ಟು ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. ಸೀರಿಯಸ್ ಆಗಿ ಹೇಳ್ತೇನೆ ಎಲ್ರಿಗೂ, ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಪ್ರತಿಯೊಬ್ರು ಪ್ರಮೋಟರ್ಸ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ನಿಮ್ಗಳಿಗೆ ಒಳ್ಳೊಳ್ಳೆ ವಿಚಾರ ಹೇಳಿದ್ರೆ ದಯವಿಟ್ಟು ಅದನ್ನ ಪ್ರಮೋಟ್ ಮಾಡಿ, ಅದನ್ನ ಬೆಳಕು ತಗೊಂಬನ್ನಿ ಜನಕ್ಕೆ. ಜನಕ್ಕೆ ಇನ್ನ ಒಂದಷ್ಟು ರೀಚ್ ಆಗುತ್ತೆ. ಅದು ಬಿಟ್ಟು ಇವನ್ ಯಾರೋ ಅದ್ ಮಾಡ್ದ, ಇವನ್ ಯಾರೋ ಬಟ್ಟೆ ಬಿಟ್ಕೊಂಡು ಫೋಟೋ ಶೂಟ್ ಮಾಡ್ದ, ಇನ್ಯಾರ ಇನ್ನೊಂದು ಹೇಳ್ತೀನಿ. ಒಂದು ಅಂಬಲ್ ರಿಕ್ವೆಸ್ಟ್, ಮೊನ್ನೆ ಯಾವ ಒಂದು ಮುಗುದ್ ನೋಡಿದೆ, ಮುಗುಗ್ ಬಟ್ಟೆ ಹಾಕ್ಬಿಟ್ಟು 6106, ಪ್ಲೀಸ್ ಅದನ್ನ ದಯವಿಟ್ಟು ಯಾರೋ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ, ಕೆಲವರಿಲ್ಲಿ ಒರಿಜಿನಲ್ ಮಾಡಿದಾಗ ಡೂಪ್ಲಿಕೇಟ್ ಅಂದ್ಬಿಡ್ತಾರೆ, ಆ ತರ ಮಾಡಿದಾಗ ಕೆಲವರು ಏನೇನೋ ಬೇರೆ ತರ ಅನ್ಕೊಂಡ್ಬಿಡ್ತಾರೆ. ದಯವಿಟ್ಟು ಅದನ್ನ ಯಾರೋ ಮಾಡಕ್ ಹೋಗ್ಬೇಡಿ. ನಿಮ್ಮ ಪ್ರೀತಿ ಅಭಿಮಾನ ಗಾಡಿಗಳ ಮೇಲೆ ಸ್ಟಿಕ್ಕರ್ ಹಾಕ್ಸ್ಕೊಂಡಿದ್ದೀರಾ, ಥ್ಯಾಂಕ್ ಯು ಸೋ ಮಚ್. ಕಾರ್ಗಳ ಮೇಲೆ ಸ್ಟಿಕ್ಕರ್ ಹಾಕ್ಸ್ಕೊಂಡಿದ್ದೀರಾ, ಟೆಂಪೋ ಮೇಲೆ ಹಾಕ್ಸ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ, ಆಲ್ ದ ಬೆಸ್ಟ್. ಒಳ್ಳೆ ರೀತಿಲಿ ಪ್ರಮೋಟ್ ಮಾಡಿ, ಯಾರನ್ನು ಬೀಳಿಸೋದಾಗ್ಲಿ, ಬಿದ್ದಿರೋ ಮನುಷ್ಯನ ತುಳಿಯೋದಾಗ್ಲಿ, ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. ಆಲ್ ದ ಬೆಸ್ಟ್, ಥ್ಯಾಂಕ್ ಯು ಸೋ ಮಚ್. ಇವತ್ತೆ ಆಚೆ ಬಂದ್ರೆ ಖುಷಿ, ಆದಷ್ಟು ಬೇಗನು ಆಚೆ ಬಂದ್ರೆ ಖುಷಿ. ಯಾಕೆ ಅಂತ ಹೇಳಿದ್ರೆ, ಇವಾಗ ಬ್ಯಾನ್ ಮತ್ತೊಂದು ಎಲ್ಲ ಹೇಳ್ತಿದ್ದಾರೆ, ನಮ್ ಇವಾಗ ಬ್ಯಾನ್ ಮಾಡಿ ಮತ್ತೊಂದಾಗ್ಲಿ ಎಲ್ಲ ಆಗ್ಲಿ, ಯಾರಿಗೆ ಲಾಸ್ ಆಗೋದು? ನಮ್ಮ ಇಂಡಸ್ಟ್ರಿಗೆ ಲಾಸ್ ಆಗೋದು. ಅದಕ್ಕೆ ಅದೊಂದು ಮೇನ್ ಪಾಯಿಂಟ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಮ್ಮಲ್ಲಿರೋದು ಕಮ್ಮಿ ಅಂತ ಹೇಳ್ತಾ ಇರ್ತಾರೆ, ಬೆಳೆಣಿಕೆ ಅಷ್ಟು ಹೀರೋಗಳು ಇದಾರೆ, ಅದರಲ್ಲೂ ಬ್ಯಾನ್ ಮಾಡ್ಬಿಟ್ರೆ ಮತ್ತೊಂದು ಮಾಡ್ಬಿಟ್ರೆ ಏನಾಗ್ಬಿಡುತ್ತೆ? ಇವಾಗ ಥಿಯೇಟರ್ಗಳು ಕ್ಲೋಸ್ ಆಗ್ತಿದೆ, ಎಷ್ಟೋ ಥಿಯೇಟರ್ಗಳು ಹೊರತಾಗ್ತಿದ್ದಾರೆ, ಮತ್ತೊಂದು ಆಗ್ತಿದೆ. ದಯವಿಟ್ಟು ಅವ್ರು ಆದಷ್ಟು ಬೇಗ ಆಚೆ ಬರಲಿ ಅನ್ನೋದೇ ನಾವೆಲ್ಲ ಪ್ರೇ ಮಾಡ್ಕೊತೀವಿ, ಆದಷ್ಟು ಆ ದೇವ್ರಲ್ಲಿ ಬೇಡ್ಕೊತೀವಿ. ಬೇಗ ಬರಲಿ, ಇನ್ನ ದೆವಲ್ ಸಿನಿಮಾ ಬರ್ತಿದೆ, ಖಂಡಿತ 100% ಸೂಪರ್ ಡೂಪರ್ ಹಿಟ್ ಸಿನಿಮಾ ಆಗುತ್ತೆ. ಸಾರಥಿ ಕೂಡ ಜೈಲಿಗೆ ಹೋಗಿ ಬಂದಾದ್ಮೇಲೆ ಸೂಪರ್ ಡೂಪರ್ ಹಿಟ್ ಸಿನಿಮಾ ಆಗಿತ್ತು, ಇವಾಗ ಕೂಡ ಅದೇ ಸಿನಿಮಾ ಸೂಪರ್ ಡೂಪರ್ ಹಿಟ್ ಸಿನಿಮಾ ಆಗುತ್ತೆ. ಈ ಒಂದು ಸಿಚುವೇಶನ್ ಆಗಿ ಎಷ್ಟು ದಿನ ಆಯ್ತು ನಿಮ್ಗೆ ಕೇಳ್ತೀನಿ ನಮ್ಮ ಪ್ರಶ್ನೆ? 10-15 ದಿನ ಆಗಿರ್ಬೋದು. ಅದಕ್ಕಿಂತ ಮುಂಚೆ ಒಂದು ಅಷ್ಟು ಸಿನಿಮಾಗಳು ಬಂತು, ಏನಾಯ್ತು? ಏನಾಯ್ತು ಅಲ್ವಾ, ಅದಕ್ಕೂ ಬಂದಿಲ್ಲ. ಅದೇ ಹೇಳ್ತೀವಿ, ನೀವು ಮೈಕ್ಗಳು ಇಟ್ಕೊಂಡು ಇಲ್ಲಿ ಮೈಕ್ ಇಟ್ಬಿಟ್ಟು ನಿಮಗೆ ಬಾಯಿಗೆ ಬಂದಿದ್ದ ಪ್ರಶ್ನೆ ಕೇಳಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಇಲ್ಲಿ ಕೂತ್ಕೊಂಡು ನಾವು ಉತ್ತರ ಕೊಡೋರ್ಗೆ ನಮಗೆ ಹಿಂದೆ ಮುಂದೆ ನೋಡೋಕಾಗುತ್ತೆ. ಹಂಗನ್ಬಿಟ್ಟು ನಾವು ಇಲ್ಲ ಇಲ್ಲ, ಅಲ್ಲ ಅದಕ್ಕೋಸ್ಕರ ಅದನ್ನ ಸೀರಿಯಸ್ ಆಗಿ ಹೇಳಕ್ ಇಷ್ಟಪಡ್ತೀನಿ. ನಾವು ವಿಡಿಯೋನಲ್ಲಿ ಒಂದ್ ಹೇಳಿರ್ತೀವಿ, ತಂಬ್ಲಿನಲ್ಲಿ ಇನ್ನೊಂದ್ ಹಾಕಿರ್ತೀರ, ಅದೇ ತಂಬ್ಲಿನ ಕೆಲವರು ಇನ್ನೊಂದು ಅದನ್ನ ಅಂದ್ರೆ ನೋಡಕ್ಕೂ ಒಂದು ಪೇಷನ್ಸ್ ಇರಲ್ಲ, ಅದನ್ನ ರಪ್ಪನ ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಅದನ್ನೇ ಒಂದು ಟ್ಯಾಗ್ಲೈನ್ ಹಾಕಿ ಗ್ರೂಪ್ಸ್ ಹಾಕಿ ಮತ್ತೊಂದು ಮಾಡ್ತಾರೆ. ಅದ್ ಯಾರೇ ಆಗಿರ್ಬೋದು ನೆಗೆಟಿವ್ ಮಾಡೋರು, ಅದಕ್ಕೋಸ್ಕರ ದಯವಿಟ್ಟು ಅದನ್ನ ಯಾರು ಮಾಡಬೇಡಿ. ಮತ್ತೆ ನೀವ್ ಹೇಳಿದ್ರಿ ಇವ್ರು ಇದಾದಾಗಿಂದಾನೇ ಇದ, ಇದಕ್ಕಿಂತ ಮುಂಚೆನೆ ಜನವರಿಯಿಂದ ನೀವು ಸಿನಿಮಾ ನೋಡ್ಕೊಂಬಂದ್ರೆ ಉಪಾಧ್ಯಕ್ಷ ಆಗಿರ್ಬೋದು, ಇನ್ನೊಂದು ಎರಡು ಸಿನಿಮಾ, ಒಂದ್ ಸಿನಿಮಾರೋ ಎರಡು ಸಿನಿಮಾ ಅಷ್ಟೇ ಟೇಕ್ ಆಫ್ ಆಗಿರೋದು. ಅದ್ ಬಿಟ್ರೆ ಎಲ್ಲಾ ಸಿನಿಮಾಗಳು ನೀವುಗಳೇ ಹೋಗಿ ಪ್ರಮೋಟ್ ಮಾಡ್ತಾ ಇದ್ರ, ಯಾವ ಸಿನಿಮಾ ಬಿಡಕ್ಕೆ ಬರ್ತಿದ್ರೆ ನೀವೇ ಹೇಳಿ, ಯಾವ ಸಿನಿಮಾನು ಜನ ಹೋಗ್ತಾ ಇಲ್ಲ, ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಹಂಗನ್ಬಿಟ್ಟು ಪರಭಾಷೆ ಇಲ್ಲಿ ಸಿನಿಮಾ ನಮಗ್ ಬಂದಾಗ ನಾವುಗಳೇ ಶೋ ಜಾಸ್ತಿ ಕೊಡ್ತೀವಿ, ನಮ್ಮವ್ರು ಜಾಸ್ತಿ ಶೋ ಕೊಡ್ತಿದ್ದಾರೆ. ಅದೇ ನಮ್ ಸಿನಿಮಾ ಬುಕ್ ಮೈ ಶೋನಲ್ಲಿ ಓಪನ್ ಮಾಡಿ ನೋಡಿದಾಗ 2-3 ಶೋ ಇದೆ, ಮತ್ತೆ ನಾವೆಲ್ಲ ಹೋಗ್ತಾ ಇದೀವಿ. ಜನ ಹೇಳ್ತಾರೆ ಸಿನಿಮಾ ಚೆನ್ನಾಗಿಲ್ಲ, ಸಿನಿಮಾ ಚೆನ್ನಾಗಿಲ್ಲ ಅಂತ ಯಾರೋ ಒಬ್ರು ರಿವ್ಯೂ ಕೊಡ್ತಾನೆ ಕುತ್ಕೊಂಡು ಯೂಟ್ಯೂಬ್ ಅಲ್ಲಿ. ಆ ರಿವ್ಯೂ ನೋಡ್ಬಿಟ್ಟು ನೀವ್ ಯಾಕೆ ಬಕ್ರ ಆಗ್ತಾ ಇದ್ದೀರಾ? ಸಿನಿಮಾ ಹೋಗಿ ನೋಡಿ, ಒಳ್ಳೆ ಸಿನಿಮಾಗಳು ಬರುತ್ತೆ. ಯಾರು ಇಲ್ಲಿ ಟೈಮ್ ಪಾಸ್ ಆಗ್ಲಿ, ಶೋಕಿ ಆಗ್ಲಿ, ಮತ್ತೊಂದಾಗ್ಲಿ ಯಾವ ಸಿನಿಮಾ ಮಾಡಲ್ಲ. ಎಲ್ರು ಗೌರವ ಕೊಟ್ಟು ಆ ಒಂದು ಕಲೆಗೆ ಬೆಲೆ ಕೊಟ್ಟು ಸಿನಿಮಾಗಳು ಮಾಡೋದು, ನೀವು ಹೋಗಿ ಒಂದು ನೋಡಿದಾಗ ನಮ್ಗೊಂದು ಎನ್ಕರೇಜ್ಮೆಂಟ್ ಅನ್ಸುತ್ತೆ. ಯಾವುದೇ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲಾದ್ರಲ್ಲೂ ಒಂದು ಕುಂಕಿ ಹುಡುಕ್ತೀರಾ, ಎಲ್ಲಾದ್ರಲ್ಲೂ ಒಂದು ನೆಗೆಟಿವ್ ಹುಡುಕ್ತೀರಾ ಅಂತ ಹೇಳಿದ್ರೆ, ಬರೀ ನೀವು ಹೇಳ್ತಾರಲ್ಲ ಏನು ಕಾಮಾಲೆ ಕಣ್ಗೆ ಬರೀ ಅಳ್ದಿನ ಕಾಣಿಸೋದು ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ದಯವಿಟ್ಟು ಎಲ್ಲಾದ್ರಲ್ಲೂ ಕುಂಕಿ ಹುಡುಕಿ ಅದನ್ನೇ ದಯವಿಟ್ಟು ಯಾರು ಮಾಡಕ್ ಹೋಗ್ಬಿಡಿ.